ಎಲ್ಲರಿಗೂ ನಮಸ್ಕಾರ. ಈ ಒಂದು ಕತೆ ತಾಯಿಯ ಪ್ರೀತಿ ಎಂತಹದು ಅಂತ ಹೇಳುವಂತಹ ಕತೆ ಇದಾಗಿದೆ. ಖಂಡಿತ ಈ ಒಂದು ಕಥೆಯನ್ನು ಪೂರ್ತಿಯಾಗಿ ಕೇಳಿ ಖಂಡಿತ ನೀವು ಮೆಚ್ಚೆ ಮೆಚ್ಚುತ್ತೀರ. ಓಕೆನಾ? ಈ ಒಂದು ಕತೆ ಇಷ್ಟವಾದಲ್ಲಿ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ಕಥೆಯನ್ನು ಕೇಳ್ತಾ ಹೋಗೋಣ ಬನ್ನಿ. ಕಾಲೇಜು ಕ್ಯಾಂಪಸ್ನ ಹೊರಗೆ ಸೊಪ್ಪು ಸೊಪ್ಪು ಎಂದು ಕೂಗುತ್ತಾ ತಲೆಯಲ್ಲಿ ಬುಟ್ಟಿ ಹೊತ್ತು ನಡೆದಾಡಿಕೊಂಡು ಹೋಗುತ್ತಿದ್ದ ವಯಸ್ಸಾದ ತಾಯಿಯ ಕೂಗು ಕೇಳಿ ವಿದ್ಯಾರ್ಥಿಯ ಸ್ನೇಹಿತರು ಹೀಗೆ ಹೇಳಿದರು. ನೋಡೋ, ನಿನ್ನ ತಾಯಿ ಸೊಪ್ಪುಗಳನ್ನು ತೆಗೆದುಕೊಂಡು ಬಂದಿದ್ದಾರೆ, ನಮಗೂ ಬೇಕು ಎರಡು ಕಟ್ಟು ಸೊಪ್ಪು ಎಂದು ಹೇಳಿ ವ್ಯಂಗ್ಯವಾಗಿ ನಕ್ಕರು. ವಿದ್ಯಾರ್ಥಿಗೆ ಅದನ್ನು ಕೇಳಿ ಅವಮಾನದ ಜೊತೆಗೆ ಕೋಪ ನೆತ್ತಿಗೇರಿತು. ಕಾಲೇಜು ಬಿಟ್ಟಂತೆ ನೇರವಾಗಿ ಮನೆಗೆ ಬಂದು ಬ್ಯಾಗ್ ಬೀಸಾಕಿ ಅಮ್ಮನ ಎದುರಲ್ಲಿ ನಿಂತನು. ಅಮ್ಮ ಮಗನನ್ನು ಕರೆದು, ಯಾಕೋ ಮಗ, ಆತುರದಿಂದ ಓಡೋಡಿ ಬಂದೆ, ಬಾ ಚಹಾ ಕುಡಿ ಎಂದಾಗ ಮಗ ಕೋಪದಿಂದ, ಅಮ್ಮ ನನಗೆ ಚಹಾನೂ ಬೇಡ ಏನೂ ಬೇಡ, ನಾಳೆಯಿಂದ ನಮ್ಮ ಕಾಲೇಜು ಹತ್ತಿರ ಬಂದು ಸೊಪ್ಪು ಸೊಪ್ಪು ಅಂತ ಕೂಗಿ ನನ್ನ ಮಾನ ಮರ್ಯಾದೆ ತೆಗಿಬೇಡ ಎಂದಾಗ ಅಮ್ಮ ಪ್ರೀತಿಯಿಂದ, ಸರಿ ಮಗ, ಬರಲ್ಲ ಬಿಡು, ನಿಂಗೆ ಅವಮಾನ ಆಗುವಂಥ ಕೆಲಸ ನಾನು ಮಾಡಲ್ಲ, ನನಗೆ ಇರೋದು ನೀನೊಬ್ಬನೇ ಮಗ ಎಂದು ಮಗನಿಗೆ ಚಹಾ ಕೊಟ್ಲು. ಮರುದಿನ ಕಾಲೇಜು ಕ್ಯಾಂಪಸ್ ಹೊರಗೆ ಎಂದಿನಂತೆ ಅಮ್ಮ ಕೂಗು ಇಲ್ಲ, ಸ್ನೇಹಿತರ ಕಿರಿಕಿರಿ ಇಲ್ಲ, ವಿದ್ಯಾರ್ಥಿ ನೆಮ್ಮದಿಯಿಂದ ಇದ್ದ. ಎಂದಿನಂತೆ ಕಾಲೇಜು ಬಿಟ್ಟು ಮನೆಗೆ ಹೋದ. ಅಮ್ಮ ಮನೆಯಲ್ಲಿ ಇರಲಿಲ್ಲ. ಅಕ್ಕ ಪಕ್ಕದ ಮನೆ ಎಲ್ಲಿ ಹುಡುಕಿದ, ವಿಚಾರಿಸಿದ, ಅಮ್ಮನ ಬಗ್ಗೆ ತಿಳಿಯಲಿಲ್ಲ ಎಂದಾಗ ವಿದ್ಯಾರ್ಥಿ ಆತಂಕಕ್ಕೆ ಒಳಗಾಗಿ ಅಮ್ಮ ಹೋಗುವ ದಾರಿಯಲ್ಲಿ ಹುಡುಕುತ್ತಾ ಹುಡುಕುತ್ತಾ ಹೋದ. ಸುಮಾರು ಅರ್ಧ ತಾಸು ನಡೆದಾಡಿದಾಗ ಕಾಲೇಜು ಹತ್ತಿರ ಇರುವ ಅವಳ ರಸ್ತೆಯಲ್ಲಿ ಒಬ್ಬ ಆಕೆ ಹೆಂಗಸು ವಿದ್ಯಾರ್ಥಿಯ ತಾಯಿಯನ್ನು ತರಾಟೆಗೆ ತೆಗೆದುಕೊಂಡಿದ್ಲು. ನೀನು ದಿನಾಲು ಮಧ್ಯಾಹ್ನ ಸೊಪ್ಪು ತೆಗೆದುಕೊಂಡು ಬರ್ತಿದ್ದೆ, ಈಗ ಸಂಜೆ ಹೊತ್ತಾಯಿತು, ಯಾವನಿಗೆ ಬೇಕು ಒಣ ಸೊಪ್ಪು, ಊರೆಲ್ಲ ಸುತ್ತಾಡಿ ಯಾರೂ ತೊಗೊಂಡಿಲ್ಲ ಅಂತ ನಮಗೆ ಕೊಡ್ತಾ ಇದೀಯಾ ಎಂದಾಗ ದೂರದಿಂದ ನಿಂತು ನೋಡುತ್ತಿದ್ದ ವಿದ್ಯಾರ್ಥಿಯ ಕಣ್ಣಲ್ಲಿ ಕಂಬನಿ ಸರಸರನೆ ಸುರಿಯುತ್ತಿತ್ತು. ವಿದ್ಯಾರ್ಥಿ ತಾಯಿ ಆ ಮಹಿಳೆ ಜೊತೆ ಹೇಳುವ ಮಾತು ಬಹಳ ಸ್ಪಷ್ಟವಾಗಿ ಅವನಿಗೆ ಕಿವಿಗೆ ಕೇಳುತ್ತಿತ್ತು. ಅಮ್ಮೋರೆ ಅಮ್ಮೋರೆ, ನೀವು ಇವತ್ತು ಸೊಪ್ಪು ತಗೊಂಡಿಲ್ಲ ಅಂದರೆ ನನ್ನ ಮಗ ಹಸುವಿನಿಂದ ಇರಬೇಕು, ನಾನು ಬೆಳಗ್ಗೆ ಮಧ್ಯಾಹ್ನ ಬಂದಿದ್ದೆ, ನಿಮ್ಮ ಗೇಟ್ ಬಡಿದೆ, ನಿಮಗೆ ಕೇಳಿಸಲಿಲ್ಲ, ಯಾಕೋ ನನ್ನ ಗಂಟಲು ನೋವಾಗುತ್ತಿತ್ತು, ಅದಕ್ಕೆ ಜೋರಾಗಿ ಕೂಗಲಿಲ್ಲ, ಅಕ್ಕಪಕ್ಕದ ಮನೆಯವರು ಕೂಡ ಇವತ್ತು ಸೊಪ್ಪು ತಗೊಂಡಿಲ್ಲ, ನಾನು ಕೂಗಿಲ್ಲ ಅಂತ. ದಯವಿಟ್ಟು ಒಂದಾರು ತಗೊಳ್ಳಿ ಅಮ್ಮೋರೆ, ಮಗ ಮನೆಯಲ್ಲಿ ಕಾಯುತ್ತಿದ್ದಾನೆ, ಅವನ ಅಪ್ಪ ತೀರಿ ಹೋದ ದಿನದಿಂದ ಎಲ್ಲ ನಾನೇ ಆಗಿದ್ದೇನೆ, ಅವನಿಗೆ ನನ್ನ ಬಿಟ್ಟು ಬೇರೆ ಯಾರೂ ಇಲ್ಲ ಎಂದಾಗ ಮಗ ಓಡೋಡಿ ಬಂದು ತಾಯಿಯ ಕಾಲಿಗೆ ಬಿದ್ದು, ಅಮ್ಮ ಅಮ್ಮ ನನ್ನನ್ನು ಕ್ಷಮಿಸಮ್ಮ, ದಯವಿಟ್ಟು ಕ್ಷಮಿಸಮ್ಮ, ನಿನ್ನ ಪ್ರತಿಯೊಂದು ಕೂಗಿನಲ್ಲೂ ನನ್ನ ಹಸಿವು ನೀಗಿಸುವ ಶಕ್ತಿ ಇತ್ತೆಂದು ನನಗೆ ಗೊತ್ತಿಲ್ಲಮ್ಮ, ಕ್ಷಮಿಸಮ್ಮ ಕ್ಷಮಿಸಮ್ಮ ಎಂದಾಗ ತಾಯಿ ಮಗನನ್ನು ತಬ್ಬಿ, ಛೆ ಇಲ್ಲ ಮಗ, ಅವರು ಏನೂ ಹೇಳಲಿಲ್ಲ, ನಾಳೆಯಿಂದ ಸೊಪ್ಪು ಹೆಚ್ಚು ತೆಗೆದುಕೊಂಡು ಬಾ ಅಂತ ಹೇಳಿದರೆ ಅಷ್ಟೇ ಎಂದು ಮಗನಿಗೆ ಅಡಗಿಸುವ ಪ್ರಯತ್ನ ಪಟ್ಟಳು. ಸ್ನೇಹಿತರೆ, ಈ ಒಂದು ಕಥೆಯನ್ನು ಕೇಳಿದರಲ್ಲ, ತಾಯಿಯ ಕರುಣೆ ತ್ಯಾಗದ ಬಗ್ಗೆ ಇದನ್ನು ಪ್ರತಿಯೊಬ್ಬ ಮಕ್ಕಳಿಗೂ ಅರ್ಪಿಸುತ್ತಿದ್ದೇನೆ. ಇಂದು ತಾಯಿಯ ಮಮತೆಯನ್ನು ಅರಿಯದೆ ಧಿಕ್ಕರಿಸಿ ನಡೆಯುವ ಅದೆಷ್ಟೋ ಮಕ್ಕಳನ್ನು ಈ ಸಮಾಜದಲ್ಲಿ ನಮಗೆ ಕಾಣಲು ಸಾಧ್ಯವಿದೆ. ನಮಗೆ ಜನ್ಮ ನೀಡಿದ ದಿನದಿಂದ ನಮ್ಮನ್ನು ದೊಡ್ಡವರನ್ನಾಗಿ ಮಾಡಲು ತಾಯಿಯಂದಿರು ತಿನ್ನುವ ನೋವು ಅಷ್ಟಿಷ್ಟಲ್ಲ. ಆದರೆ ಅದನ್ನು ಅರ್ಥ ಮಾಡಿಕೊಳ್ಳದ ಕೆಲ ಮಕ್ಕಳು ಇಂತಹ ಸಣ್ಣದಾದ ಕಥೆಗಳಿಂದಾದರೂ ಕಲಿಯಬೇಕು ಎನ್ನುವುದೇ ನನ್ನ ಆಸೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಈ ಒಂದು ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಈ ಕತೆ ಇನ್ನೊಬ್ರಿಗೂ ತಿಳಿಯುತ್ತೆ ಅಂತ ಹೇಳ್ತಾ ಈ ಒಂದು ಕಥೆಯನ್ನು ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.